ब्रह्मा गुरु विष्णु गुरुदेव महेश्वरा गुरुदेव साक्षात् परब्रह्मा तस्मै श्री गुरुवे हरिसली जगमनी भुवनेश्वरा
ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ದೇವಿ ಕೃಪಾಕರೇ ದೇವಿ ಕೃಪಾಕರೇ ಚಾಮುಂಡೇಶ್ವರ ನಿನ್ನನ್ನೇ ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರಿನ ಮಹಾ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲ ಕುಲನೆ ನಗುತ್ತಿರುವ ನನ್ನ ಕುಲದೇವತೆ ನಿನಗೆ ನನ್ನ ಕೋಟಿ ನಮಸ್ಕರಿಸುತ್ತೆ ಅಮ್ಮ ಚಾಮುಂಡೇಶ್ವರಿ ನಿನ್ನನ್ನೇ ನಂಬಿಕೊಂಡು ಮಣ್ಣಿನ ಮಕ್ಕಳಾಗಿ ದುಡಿತಿರುವ ನನ್ನ ಪತಿ ಹಾಗೂ ನನ್ನ ಮೈದನನ್ನು ಚೆನ್ನಾಗಿಟ್ಟಿರಂತ ನಿನ್ನಲ್ಲಿ ಸೆರಗೊಂಡು ಬೇಡಿಕೊಳ್ಳುತ್ತೇನೆ ತಾಯಿ ನಿನ್ನಲ್ಲಿ ಸೆರಗೊಂಡು ಬೇಡಿಕೊಳ್ಳುತ್ತೇನೆ ಇದೇನಿದು ಕಾವೇರಿ ಈ ರೀತಿ ಆರತಿ ಬೆಳಗಿದರೆ ಈ ರೈತನ ಕುತ್ತು ತಪ್ಪಿಸಬಹುದೇ ಈ ನಿನ್ನ ದೇವತೆ ಇಲ್ಲ ಕಾವೇರಿ ಇಲ್ಲ ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ ಈ ತಾಯಿಯ ಮೇಲೆ ಅಷ್ಟೊಂದು ಅಪನಂಬಿಕೆ ಅಪನಂಬಿಕೆ ಇಡಲೇಬೇಕು ಕಾವೇರಿ ಇಡಲೇಬೇಕು ಹೊಟ್ಟೆಗೆ ಹಿಟ್ಟು ಇಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನೆಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ರೈತನ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ಬರಮಾಡಿಕೊಳ್ಳುತ್ತಾಳೆ ಈ ನಿನ್ನ ದೇವತೆ ಎಲ್ಲ ಕಾವೇರಿ ಇಲ್ಲ ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳೆಸಲೇಬೇಕೆಂದಾಗ ಮಳೆ ಇಲ್ಲದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ರೈತನ ಸಾವು ತಡೆದು ನಿಲ್ಲಿಸುತ್ತಾರೆ ಆ ನಿನ್ನ ದೇವತೆ ಎಲ್ಲ ಕಾವೇರಿ ಇಲ್ಲ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡಿರುವ ಈ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ ಎಲ್ಲಿಂದ ಬರಬೇಕು ಯಾಕ್ರಿ ಸ್ವಾಮಿ ನಿಮ್ಮ ಬಾಯಿಂದ ಅಪಶಕನದ ಮಾತು ಈ ತಾಯಿಯ ಬಗ್ಗೆ ಚುಚ್ಚಿ ಮಾತನಾಡಿದ್ರೆ ನಾವು ಹುಚ್ಚರಾಗೋದ್ರಲ್ಲಿ ಸಂದೇಹವಿಲ್ಲ.
ಮೊದಲು ಹಠ ಮಾಡಿದ್ರೆ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ. ಅದೇ ನಿನ್ನ ಇಷ್ಟದಂತೆ ಆಗಲಿ. ಈ ತಾಯಿಯನ್ನು ನಂಬಿ ನಡೆಸುವ ಈ ರೈತನ ಬಹಳ ನೌಕೆ ಸುಗಮವಾಗಿ ಸಾಗಲಿ. ಈ ತಾಯಿಯನ್ನು ನಂಬಿದ್ರೆ ನಮ್ಮ ಬಾಳೆಲ್ಲ ಬಂಗಾರವಾಗುವುದು ಖಂಡಿತ ಅಲ್ರಿ. ಬಾಳೆ ತೋಟಕ್ಕೆ ಹೋಗಿ ಬೇಗ ಬರುತ್ತೀನಿ ಎಂದವರು ಇಷ್ಟೇಕೆ ಲೇಟ್ ಆಯ್ತು? ಇವತ್ತು ಹುಲ್ಲೇಶ್ವರನ ಜಾತ್ರೆ, ಅದಕ್ಕೆ ಜಾತ್ರೆಯಲ್ಲಿ ಸುತ್ತಾಡ್ತಿದ್ದು. ಹಾಗೆ ಹುಲ್ಲೇಶ್ವರ ಕಂಪನಿಯವರು ನಾಟಕ ಅದನ್ನೇ ನೋಡ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇದೇನ್ರಿ ಒಬ್ಬರೇ ಜಾತ್ರೆ ಮುಗಿಸ್ಕೊಂಡು ಬರ್ಗೈಯಲ್ಲಿ ಬಂದಿದ್ದೀರಲ್ಲ, ನನ್ಗೇನಾದ್ರೂ ತರಬಾರ್ದೇನು? ತಂದಿದ್ದೀನಿ ಕಡೆ, ನಿನಗೆ ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೀನಿ. ಅದೇನು ಗಿಫ್ಟ್ ತಂದಿದ್ರ ಕೊಡಿ ನೋಡೋಣ. ಬರೋದಿಲ್ಲ ನನ್ನ ಚಿನ್ನ. ನೀನು ಕಣ್ಣು ಮುಚ್ಕೊಂಡು ನಿನ್ನ ಬಲಗೈ ನನ್ನ ಕೈಗೆ ಕೊಟ್ರೆ ಮಾತ್ರ ನಾನು ಕೊಡೋನಪ್ಪ. ಆಯ್ತು ಸರ್, ನಿಮ್ ಇಷ್ಟದಂತೆ ಆಗಲಿ. ಹಾ, ಕಣ್ಣು ಮುಚ್ಕೊಂಡಿದ್ದೀರಿ, ಬೇಗ ಕೊಟ್ಟು ಬಿಡಿ. ಹೋಗಿ, ನನಗಂತೂ ತುಂಬಾ ನಾಚಿಕೆ ಆಗುತ್ತೆ. ನಾಚಿ ನೀರಾಗಬೇಡ ಚೆಲುವೆ, ನಾಚಿ ನೀರಾಗಬೇಡ ಚೆಲುವೆ. ಈ ಧರ್ಮರಾಜನ ಧರ್ಮ ಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ ಚಿನ್ನ? ನಾ ಕೊಟ್ಟ ಸಿಹಿ ಮುತ್ತಿನ ಹಾಡನ್ನು ಹಾಡಬಾರದೆ ನನ್ನ ಚೆಲುವೆ. ಆಯ್ತು ರಾಜ, ನಿಮ್ ಇಷ್ಟದಂತೆ ಆಗಲಿ. ಚೆಲುವೆ ಬಂದು ಸಿಹಿ ಮುಟ್ಟುನೆ, ಸಿಹಿ ಮುಟ್ಟಿನ ಸಿಹಿ ಮುತ್ತು ಕಡೆ, ಸಿಹಿ ಮುತ್ತಿನ ಕಾಣಿಗೆ ಸಿಹಿ ಮುತ್ತಿನ ಕಾಣಿಗೆ
ಶಿಲಗಡ ಸಂಗೀತದ ಶಿಲಗಡ ಗರಿನ ಕೊಡಿಸುತ್ತಲೇ ಇದೇನಿದು ಕಾವೇರಿ, ಈ ನಿನ್ನ ನರ್ತನೆ ನೋಡ್ತಾ ನಿಂತ್ರೆ ನನಗೆ ಹೇಗೆ ಅನಿಸುತ್ತದೆ ಗೊತ್ತಾ? ಹೇಗೆ ಅನಿಸುತ್ತದೆ ರೀ? ಮತ್ತೊಮ್ಮೆ ನಿನ್ನ ಕೈ ಹಿಡಿದು ಕುಡಿಯಬೇಕೆಂಬುದು ನನ್ನ ಆಸೆ. ಏನ್ರಿ ಇಷ್ಟು ವಯಸ್ಸಾದ್ರೂ ನಿಮ್ಮ ಹುಡುಗಾಟವಿನ್ನೂ ಬಿಟ್ಟಿಲ್ಲಲ್ಲ? ಆಯ್ತ್ರಿ, ನಿಮ್ಮ ಆಸೆಯನ್ನು ನೆರವೇರಿಸಿದ್ರೆ ನಿಮ್ಮ ಸತಿಯ ಆಸೆ ಅಲ್ಲ. ಆಯ್ತ್ರಿ, ನಿಮ್ಮ ಇಷ್ಟದಂತೆ ವಯಸ್ಸು ದೇಹಕ್ಕೆ, ಆದರೆ ರಸಿಕತೆಗೆಲ್ಲ. ಹೌದಾ? ಈ ರಸಿಕ ರವಿಚಂದ್ರನ್ ಆಡುವ ಮಾತು ಶಶಿ ಮೂಡಿದಂತೆ. ಹೌದಾ ರೀ? ಆಯ್ತ್ರಿ. ಅಲ್ಲಿ ನೋಡು, ಆ ಹಚ್ಚ ಹಸಿರಿನ ಹುಲ್ಲು ಎಂದು ಗುಟ್ಟುತ್ತಿರುವ ಧುಂಬಿಯ ಝೇಂಕಾರ, ಸುಯಿ ಎಂದು ಗುಟ್ಟುತ್ತಿರುವ ತಂಗಾಳಿ, ಆ ತಂಗಾಳಿಗೆ ಇಂಪಾಗಿ ಹಾಡುವ ಗಿಳಿ ನಿಮ್ಮ ಇಷ್ಟದಂತೆ ಹಾಡಿಕೊಳ್ಳುತ್ತೆ. ನಿಂತ ಭಂಗಾವನದಲ್ಲಿ ಎಂತ ಕಷ್ಟವಿದ್ದರೂ ಮೈ ಮರೆತು ಈ ಪ್ರಿಯತಮಿನ ನಪ್ಪಿ ಮುದ್ದಾಡಬೇಕೆನಿಸುತ್ತದೆ. ಬಿಡಲಾರೆ ಎಂದು ನಿನ್ನದೇ ನನ್ನೇ ಪ್ರಾಣ, ದೂರಾಗಿ ಹೋದರೆ ನೀನು ನೆನೆಸುವಷ್ಟರಲ್ಲಿ ನನ್ನ ಮುದ್ದು ಮೈದಿನ ಬಂದೇ ಬಿಟ್ಟು. ಅಣ್ಣ, ಅತ್ತಿಗೆ, ಏನು ಇಷ್ಟೊತ್ತಾದರೂ ನಿಮ್ಮ ಪೂಜೆ ನಮಗದಲ್ಲಿನವೇ? ಮುಗೀತು ಬಾ ಮೈದಿನ. ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೋ ಬಾರಪ್ಪ. ಇದೇನಿದು ತುಂಬ
ಈ ನಿನ್ನ ಮೈ ತುಂಬಾ ಕೆಂಪಣ ಬಣ್ಣ. ಅಣ್ಣ ಇಂದು ನಮ್ಮೂರಿನ ಆರಾಧ್ಯ ದೇವನಾದ ಶ್ರೀ ಹುಲ್ಲೇಶ್ವರನ ಜಾತ್ರೆ ಅಲ್ಲವೇ? ಜಾತ್ರೆಯ ಅಂಗವಾಗಿ ಜೋಡೆತ್ತಿನ ಗಾಡಿಯ ಸ್ಪರ್ಧೆ ಏರ್ಪಡಿಸಿದ್ದರು. ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬಂದಿದ್ದವಣ್ಣ. ಅದಕ್ಕಾಗಿ ಈ ಕೆಂಪು ಬಣ್ಣ. ಗಜೇಂದ್ರ, ಏನು ಮಾತನಾಡ್ತಿರುವೆ ನೀನು? ಕಲಿತವನಾಗಿ ನೀನೇಕೆ ನಮ್ಮ ಎತ್ತುಗಳು ಷರತ್ತಿಗೆ ಬಿಟ್ಟೆ? ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತು. ಏನು ಬಿಡಬಾರ್ದಾಗಿತ್ತಮ್ಮ ಸರೋಜ, ಬಿಡಬಾರ್ದಾಗಿತ್ತು. ಏಕೆಂದರೆ ಪ್ರತಿ ವರ್ಷಕ್ಕೊಮ್ಮೆ ಆ ನಂಜೇಗೌಡನ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬರ್ತಾ ಇದ್ವು. ಈಗ ನಮ್ಮ ಎತ್ತುಗಳು ಷರತ್ತಿನಲ್ಲಿ ಪ್ರಥಮ ಸ್ಥಾನ ಬಂದಿದ್ದಾವೆಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತಾನೆ ಆ ಬಣ್ಣಗೌಡ. ಈ ಊರಿನ ಗೌಡ ನಮ್ಮ ಮೇಲೆ ಕೆಂಡ ಕಾರಲು ನಮ್ಮ ದೊಡ್ಡಪ್ಪನ ಮಗನ ಇಲ್ಲ ಚಿಕ್ಕಪ್ಪನ ಮಗನ ಎಲ್ಲ ಸಂಬಂಧಿಕನ ಅಥವಾ ನಮ್ಮ ತಂದೆಯ ರಕ್ತ ಕೆಟ್ಟಿನ ಮಗನ ಆ ಗೌಡ ಕೆಂಡ ಕಾರಿದ್ದ ನಿಜವಾದರೆ ಅವನ ರೋಂಡ ಕಡಿಯದೆ ಬಿಡುವುದಿಲ್ಲ ಈ ನಿನ್ನ ಸೋದರ ಗಜೇಂದ್ರ. ಹುಚ್ಚ ಬಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದ್ರೆ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ. ಅಣ್ಣ ಮರಣ ಬಂದರು ಶರಣಾಗುವ ಚಂಡನಲ್ಲ ನಾಯಿ ನಿನ್ನ ಸೋದರ ಗಜೇಂದ್ರ. ಗಂಡನೆಯ ಗಂಡು ನಿನ್ನ ಸೋದರ ಗಜೇಂದ್ರ. ನೋಡಿ, ನನ್ನ ಗಂಡ ಆಡಿದ ತಪ್ಪು ಮಾಡಿದ್ದಕ್ಕಾಗಿ ನನ್ನ ಅಣ್ಣ ಅತ್ತಿಗೆನ ಕ್ಷಮೆ ಕೇಳ್ತಿದ್ದೇನೆ ಕುಮಾರ. ಅಪ್ಪ, ದೊಡ್ಡವರ ವಿಷಯದಲ್ಲಿ ಸಣ್ಣವರು ತಲೆ ಹಾಕ್ಬಾರ್ದು. ನೀನು ಮೊದಲು ಶಾಲೆಗೆ ಹೋಗು. ಅಮ್ಮ, ನಾ ಇಂದು ಶಾಲೆಗೆ ಹೋಗೋದಿಲ್ಲ ಅಮ್ಮ. ಯಾಕೆಂದರೆ ನಮ್ಮೂರಿನ ಶ್ರೀ ಹುಲ್ಲೇಶ್ವರನ ಜಾತ್ರೆ ಇದೆ ಅಮ್ಮ, ಜಾತ್ರೆ ಇದೆ. ಆಯ್ತಪ್ಪ, ನೀನು ಜಾತ್ರೆನೇ ಮಾಡು. ಆದ್ರೆ ಇವತ್ತು ಮಾತ್ರ ನನ್ ಕೇಳ್ಬೇಡ. ಯಾಕಂದ್ರೆ ನಿಮ್ ತಾಯಿ ಇದ್ದಾಳಲ್ಲ, ಬ್ಯಾಂಕ್ ಇದ್ದಾಗಪ್ಪ ಕೇಳು. ಎಲ್ಲರೂ ಜಾತ್ರೆ ಮಾಡುವ ಖುಷಿಯಲ್ಲಿ ಊಟ ಮಾಡುವುದನ್ನೇ ಮರೆತು ಬಿಟ್ರು. ಬನ್ನಿ ಎಲ್ಲರೂ ಸೇರಿ ಊಟ ಮಾಡುವ. ಅದಕ್ಕೆ ಊಟದಕ್ಕಿಂತ ಮುಂಚೆ ಇಂತೆಂಪಾದ ಗಾಳಿ ನಿಂಪಾದ ಗೀತೆ ಕೇಳಬೇಕೆಂಬುದೇ ನಮ್ಮೆಲ್ಲರ ಆಸೆ. ಆಯ್ತು ಮೈದಾನ, ನಿನ್ನ ಇಷ್ಟವೇ ನನ್ನ ಇಷ್ಟ. ನನಗೆ ಹಾಡಂದ್ರೆ ತುಂಬಾ ಇಷ್ಟ. ಜಮಾಯಿಸಿ ಬಿಡೋಣ ಈ ನಮ್ಮ ಅಭಿಮಾನಿ ದೇವರುಗಳಿಗೋಸ್ಕರ. ಕಲ್ಪನೆ ಮನೆ ಮಂತ್ರಾಲಯ Thank you.
ನಿನಗೆ ನಾನೀಗಲೇ ಹೋಗಿ ಜವಳಿ ಡಾಕ್ಟರ್ ಕರೆದುಕೊಂಡು ಸ್ವಾಮಿ, ನಾನು ಬದುಕುವುದಿಲ್ಲ ಸ್ವಾಮಿ, ನಾನು ಬದುಕುವುದಿಲ್ಲ. ಏನಾಯ್ತಮ್ಮ ನಿನಗೆ, ಏನಾಯ್ತು? ಏನೂ ಆಗಿಲ್ಲ ಕಂದ. ಸರೋಜ, ನನ್ನ ಮಗನನ್ನು ನಿನ್ನ ಮಗನಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದಮ್ಮ, ನಿನ್ನದು. ಅಣ್ಣ ಆತಿಯನ್ನು ಮೊದಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ, ನಡೆಯಿರಿ. ಅಮ್ಮ, ಬೇಡ ತಮ್ಮ, ನೀನು ಭಾಗ್ಯಮಣಿ ರಾಜನನ್ನು ಕರ್ಕೊಂಡು ನೀನು ಇಲ್ಲೇ ಇರು, ನಾನು ಆಸ್ಪತ್ರೆಗೆ ಹೋಗಿ ಬರುತ್ತೇನೆ. ಹಾ ಕಾವೇರಿ, ನಡಿ, ಮೆಲ್ಲಿಗೆ ನಡಿ, ಬಾ ಹೋಗೋಣ. ಅಮ್ಮ, ನಾನು ಬರುತ್ತೇನೆ ಅಮ್ಮ ನಿನ್ನ ಜೊತೆಗೆ. ಹಾಗೆಲ್ಲ ಹಠ ಮಾಡ್ಬಿಡಪ್ಪ, ನಿನ್ನೆ ತಾಯಿಗೆ ಏನು ಆಗೋದಿಲ್ಲ. ಏನ್ರಿ ಹಾಗೆ ನೋಡ್ತಾ ಇದ್ದಲ್ಲ? ಬನ್ರಿ ಮಗುನ ಕರ್ಕೊಂಡು. ನಡೆ ಸರೋಜ, ಹೋಗೋಣ. ಬಾ ಕಂದ. ಆ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟ ಕ್ಯಾಂಗೇಟವಲೆ ನೇರಜಗೋಣ. ನೀನೊಬ್ಬನ ಮಹಾರಾಜನನ್ನು ನನ್ನ ಮೇಲೆ, ಈ ರೈತರ ರಾಜ್ಯಕ್ಕೆ ನೀನೊಬ್ಬನ ಮಹಾರಾಜನನ್ನು ನನ್ನ ಎತ್ತ ತಂದೆ ತಾಯಿಯನ್ನು ಕೊಲ್ಲು. ಕೇಕೆ ಹಾಕಿ ನಗುತ್ತಿರುವ ನಾವು ಸುಳ್ಳ ಮಗನೇ. ನಿನ್ನ ರುಂಡವನ್ನು ಕತ್ತರಿಸಬೇಕಾದರೆ ಇದೇ ಊರಿನಲ್ಲಿ ಧರ್ಮದಿಂದ ಬಾಳುವ ಧರ್ಮರಾಜನ ಮನೆ ಎತ್ತುಕೊಂಡು ನನ್ನ ಸೇಡನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು 8ನೇ ಬಂಟ ಟೈಗರ್ ರಣವಿಕ್ರಮನೇ ಅಲ್ಲ.
ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಪ್ರತಾನಾಯ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಯಲೆ ಸಂಸ್ಕೃತ ಶ್ಲೋಕ ಬರ್ತಾ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಎಣ್ಣೆದ ಅಟ್ಟಾಸ ಹೆಚ್ಚಾದಾಗ ಅದರ ತಾಂಡವ ಮಾಡ್ತಿರುವಾಗ ನಮ್ಮಂತ ಜನಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕ್ಲಿಕ್ಕೆ ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ ಅರ್ಥ. ಆದ್ರೆ ಇದು ಕಲಿಯುಗ. ಕಲೆ ಇರೋರ ಕಲಿಯುಗ, ಕಲೆ ತೆಗೆಯೋರ ಕಲಿಯುಗ, ಕಲೆ ಹೊಡೆಯೋರ ಕಲಿಯುಗ. ಅದ್ರಾಗ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಕಳ್ಳನಾಯಕರ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಕ ಕೋಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓದಿನ ನಶಕ್ಕಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೇವೆ, ಸಲ್ಲದ ಕಥೆಗಳನ್ನು ಕಟ್ತೇವೆ, ತಿನ್ನ ಕಣ್ಣ ಕೊಡ್ತೀವಿ, ಕುಡಿಯ ಕೆಂಡ ಕೊಡ್ತೀವಿ. ಪ್ರಸಂಗ ಬಿದ್ರ ಬಗಲ ಮಲ್ಕೊಳಕ್ ಹೆಣ್ಣು ಕೊಡ್ತೀವಿ, ಹೆಂಗರ ಮಾಡಿ ಹೊತ್ಕಿಡ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ 5 ವರ್ಷ ಕುಂತೀವಿ, ಗುಮ್ಮಿಸ್ಕೊಳ್ಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರತಕರ ಲೆಕ್ಕಾಚಾರ. ಇದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆದ್ರೆ ಹೇಳಲ್ಲ, ಹೇಳಿದ್ರೆ ತಿಳ್ಕೊಳ್ಳೋ ಅವನಿಗಿರಲ್ಲ. ಯಾಕಂದ್ರೆ ಎಲ್ರು ಬಿಸಿ. ಲೇನಂಜೇಗೌಡ, ಈ ಇಡೀ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸಾಮ್ರಾಜ್ಯವನ್ನೇ ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಆಸೆ. ಮಂತ್ರಿಯಾಗಬೇಕಾದ್ರೆ ಕಾಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕಾದ್ರೆ ಒಂದ ಪೋಖರಿಗಳ ರಾಜ್ಯ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗೊಂಡಾಗಬೇಕಾದ್ರೆ ಗಂಡಿರೇ ಗುಂಡಿಗೆ ಇರಲೇಬೇಕು. ಆ ಗಂಡದೇ ಗುಂಡಿಗೆ ಇರೋದು ಈ ರೌಡಿ ರಾಜನ ಮಾತ್ರ. ಲೇನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ಮೆರೆತಿರುವೆ ಕುತ್ತೆ. ಅದೇ ಸೇಡಿಗಾಗಿ ಅಂದದ ನಿನ್ನ ಅರಮನೆಯಲ್ಲಿ ಚೆನ್ನಾಗಿ ಶೋಭಿಸುತ್ತಿರುವ ನಿನ್ನ ಮುದ್ದು ತಂಗಿಯನ್ನು ನಾನೇ ಕದ್ದು ಪ್ರೀತಿ ಮಾಡಿ ಅವಳ ಮನಸ್ಸನ್ನು ಗೆದ್ದು ನಿನ್ನ ಶ್ರೀಮಂತಿಕೆಯ ಶಿಖರದ ಮೇಲೆ ಕಾಲಿಟ್ಟು ಮೆರೆದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ರಾಜ.
ಯಮರಾಜ ನಾನಾಗಿರುವಾಗ ನೀನ್ ಯಾವ ಯಮರಾಜನೋ? ನಿನ್ನ ಹೆಸರೇನು? ಹೇಳ್ಕೊ ನನ್ನ ಮಗನೇ, ನನ್ನ ಹೆಸರು ಕೇಳಿದ್ರೆ ನಿನ್ನ ಉಸಿರು ನಿಂತೋಗುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಎತ್ತ ತಂದೆ ತಾಯರಿಗೆ ಚಾಕು ಹಾಕಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಎಂದು ನಿನ್ನ ಶಿರ ಕತ್ತರಿಸಲು ಬಂದ ವೀರ ರಣವಿಕ್ರಮ. ವೀರನ ವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದಕ್ಕೂ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇ ನನ್ನ ಮುಟ್ಟಲು ಬಂದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರ, ಎಚ್ಚರ. ನನಗೆ ಎಚ್ಚರವ ಬಡ್ಡಿ ಬಡಿ ಮಗನ, ನಿನ್ನಂತ ಹೇಳಿ ಕೈಯಿಂದ ಕತ್ತರಿಸಿಕೊಳ್ಳುವ ಶಾಣನಲ್ಲ. ಗಂಡನೇ ಪುಂಡವಲಿ ಹಾಗೆ ನಿನ್ನ ರುಂಡರು ತಿನ್ನುವ ಗಂಡು. ಇಡೀ ಗೊಂಡಾಗಳ ರಾಜ್ಯದಲ್ಲಿ ಗಂಡು ಗಲಿಯಾಗಿರುವ ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡು ಯಾವನೂ ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ನನ್ನ ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಒಲೆ ಬೇಸಬೇಕಂದ್ರೆ ಕತ್ತರ್ನ ಕಳನಾಯಕನಿಗೆ ಚೆನ್ನಾಗಿ ಗೊತ್ತು. ಸೊಮ್ಮನೆಲ್ಲದ ಹೊರಟೋಗಲೇ ಬಚ್ಚ, ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಕೆಟ್ಟ ರೋಡಿಗಳನ್ನು ಮೆಟ್ಟಿಸಲು ಬಂತಾರೆ ವಿಕ್ರಮ. ಏ ವಿಕ್ರಮ, ಸೊಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಾದರೂ ಬದುಕಿಕೋ. ಇಲ್ಲವಾದರೆ ಇದೇ ನನ್ನ ಪಿಸ್ತೂಲಿನಿಂದ ನಿನ್ನ ಸೊಟ್ಟು ಸುಡುಗಾಡಿ ಕೆಟ್ಟಬೇಕಾಗುತ್ತದೆ ನಿನ್ನ ಕೆಟ್ಟ ಶರೀರವನ್ನು. ಏ ರೌಡಿ ರಾಜ, ಸೊಟ್ಟು ಹಾಕುತ್ತೇನೆಂದು ಸಿಟ್ಟಿನಿಂದ ಸಿಡಿದು ಬಂದರೆ ಇದೇ ನನ್ನ ಲಂಗಿನಿಂದ ನಿನ್ನನ್ನು ಕೊಚ್ಚಿ ಹಾಕಿ ಕಚ್ಚಿ ತಿನ್ಬೇಕಾಗುತ್ತದೆ ಕಾಡಿನ ಹುಲಿ ಹಾಗೆ. ಕಾಡಿನ ಹುಲಿ, ಕಾಡಿನ ಹುಲಿ ಎಂದು ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಂತೆ ಆದರೆ ಇದೇ ನನ್ನ ಕೊಂಡಿನ ವೇಟಿಗೆ ಹರಿದು ಹೋಗುವುದು ನನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲುವೆರಿಸಲು ನಿನ್ನಿಂದಕ್ಕೂ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ಸುರ ಎಂದು ಪರಿಹರಿಸಿಕೊಳ್ಳುವ ನಿಮ್ಮಂತ ಗೊಂಡಿಗಳನ್ನು ನನ್ನ ಕಾಲಿನ ಕೆಳಗೆ ಹಾಕಿ ಅಟ್ಟಿ ಬಿಟ್ಟಲು ಮಗಳ ಪಾತಾಳ ಲೆಕ್ಕಕ್ಕೆ. ದೇವಚ ಪಾತಾಳ ಕೇಳ್ತದೆ ನನ್ನ ಸೆಟ್ಟಿನಿಂದ ಸಿಡಿದ ಮುಂದೆ ಬಂದರೆ ಹಿಂದೆ ನಿನ್ನ ಎತ್ತ ತಂದೆ ತಾಯಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಬೇಕಾಗುತ್ತದೆ. ಜೋಕೆ ಏ ರೌಡಿ ರಾಜ, ನನ್ನ ಎತ್ತ ತಂದೆ ತಾಯಿಯನ್ನು ಕತ್ತರಿಸಿದ ನೆನಪಿನಿಂದ ತೆಗೆದರೆ ಈಗಲೇ ನಿನ್ನನ್ನು ಕತ್ತರಿಸಿ ಕಬಾಬ್ ಮಾಡಿದರೆ ಈಗಲೇ ಮುಗಿದು ಹೋಗುತ್ತದೆ ನನ್ನ ನಾಟಕದ ಹಂದೆ. ಇನ್ನು ಮುಂದೆ ನೋಡ್ತೀರಾ ನಿಮ್ಮಿಬ್ಬರನ್ನು ಕತ್ತರಿಸುವುದಕ್ಕಾಗಿ ಬರುವೆ ಕೆಂಗೆಟ್ಟ ಹುಲಿ ಹಾಗೆ, ಬೇಡಿಟ್ಟ ಸಿಂಹ ಹಾಗೆ, ಕಂಡರಿಗೆ ಸಿಡಿದೆಟ್ಟ ಪೋಂಡ ಹುಲಿ ಹಾಗೆ. ನಿಮ್ಮಂತ ಪುಂಡರನ್ನಾರಿಸಿ ಈ ಬ್ರಹ್ಮಾಂಡದಲ್ಲಿ ಊತು ಹಾಕದಿದ್ದರೆ ನನ್ನ ಹೆಸರು 8ನೇ ಬಂಟ ಟೈಗರ್ ರಣವಿಕ್ರಮನೇ ಅಲ್ಲ. ಬರ್ತೀನಿ. ದಿಸ್ ಇಸ್ ಮೈ ಚಾಲೆಂಜ್. ಹೋಗು ರಣವಿಕ್ರಮ ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೆ ನಾ ಸಾವಿನ ಹಾದಿ ತೋರಿಸಲೇಬೇಕು. ದಿಸ್ ಇಸ್ ಮೈ ಚಾಲೆಂಜ್. ನಾನು ಯಾರು ಗೊತ್ತಲ್ಲ, ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.
ಯಾರಿಗೆ ನಾ ಹಾಡಲಿ ಹೇಳಿ ಹೂಗಳೇ ನೀನು ರೋಜಾ ಹೂವೇ ಯಾರು ನೀನು ಮಲ್ಲಿಗೆ ಹೂವೇ ಹೇಳಿ ಓ ಚೆಲುವೆ ಚೆಲುವಿನ ಹೂವೇ ಚೇ ಮಾಡಬಾರ್ದ್ರಿ ಅಪ್ಪ ಒಟ್ಟ ಈ ಸಾವುಕಾರ ಕೈಯಾಗಿ ಇಟ್ಟಿಂಗ್ ಗಿರ್ನಿ ಮುದ್ದಾಗ ಮಾಡಬಾರ್ದು ಅಂತೀನಿ ಮತ್ತಿನ ಮ್ಯಾಲ ಮೋಟಿ ಹಿಟ್ಟು ಬಡಿಸ್ಕೊಂಡ್ ಗಿರ್ನಿ ತಳಕ್ಯಾಗ ಬಟ್ ಇಟ್ಕೊಂಡ್ ಬೀಸಾಕತ್ರಂದ್ರ ಸಾಲ ಬಂದ್ ಕ್ಯೂ ಹಚ್ಚಿ ನಿಲ್ತಾವ್ರಿ ಹರಿಯದ ಹುಡುಗಿಯರು ಅದ್ರಾಗಂತೂ ಬಾಳ್ ಹೆಚ್ಚಾಗೈತ್ ನೋಡ್ರಿ ನಮ್ಮ ಕಡೆ ಮನೆ ಕಲ್ಲಿ ಕಾಟ ಬರ್ತಾಳ ಏ ಮಮ್ಮ ಮೊದಲ್ ನಂದ ಬೀಸ್ಕೊಡು ಅಂತ ಅದು ಹೋಲ್ರಿ ನಮ್ ಬಾಜು ಮನೆ ರಾಜ್ ಬರ್ತಾಳ ಏ ಹನುಮಂತ ಮಾಮ ನಮ್ದು ಮೊದಲ ಬೀಸ್ಕೊಡು ಅಂತಾಳ ಎಲ್ಲಾರ್ದು ಬೀಸಿ ಸೋಸಿ ಬಿಟ್ಟು ಸುರೇಪನ ಕಟ್ಗಿ ಹಂಗಾಗೈತ್ರಿ ನಾನು ಬಾಳೆ ಅಂತೀನಿ ಅಲ್ಲೆಲ್ಲೆಲ್ಲೆಲ್ಲೆ ಆ ಕಡೆಯಿಂದ ಯಾವ್ದ ಒಂದು ಪಾರಿವಾಳ ನನ್ನ ಗಿರ್ನಿ ಕಡೆನೆ ಬಗಲಾಗ ಬುಟ್ಟಿ ಹಿಡ್ಕೊಂಡು ಹಾಡ್ಕೊಂತ ಬರಾಕತ್ತೈತಿ ಬರ್ಲಿ ಯಾಕಡೆ ಬರಾಕತ್ತೈತಪ್ಪ ಅಲ್ಲಿ ಮರಿಗೆ ನಿಂತಿ ಎದುರಿಗೆ ಆದ್ರೆ ಬೆಳಗ್ಗೆ ತಾಮಸ್ನೂರಿಗೆ ಹೋಗಿ ಹೊಡೆದ ಮಾವ ಹೊಡೆದ ಬೆಳಗ್ಗೆ ನಿಂತು ಬರೋದ ಹೊಡೆದ ಅನ್ಬೇಕು ಹಂಗ ಹೊಡಿತೀನಿ ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡೋನು ಚಿನಿ ಪಾನಿ ಊರದ ಹತ್ತು ತಲಾಚಿ ಮನೆ ಆಡೋನು ಚಿನಿ ಪಾನಿ ಊರದ ಹತ್ತು ತಲಾಚಿ ಮನೆ ಕೈ ಕೊಟ್ಟ ಹುಡುಗಿಯರಿಗೆ ಕೈ ನಮ್ಮ ಬ್ಯಾಗ್ ಡಾನ್ ಆಗ್ಬೇಕು ನಾನ ಬರ್ತೀನಿ ಕೇಳ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹುಡೇರ ಹುಲ್ಲಪಚ್ಚು ನಂಗಾರ ಮುಟ್ಟುತ್ತಾನ ನಿನ್ನ ಬಿಡುವುದಿಲ್ಲ ಸಾಲಿಯ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ ದಿವಸ ಮದುವೆಯಾಗಿ ಹೊಂಟಿದ್ದು ಕರಿಯಲಿ ಏನಂತ ಅವತಲ್ಲಿ ಹಸೂರ ಹೂವ ನಂಗೆ ಕೊಟ್ಟಲ್ಲ ನನ್ನ ಗಂಡ ನೋವ ಅವತಲ್ಲಿ ಹಸೂರ ಹೂವ ನಂಗೆ ಕೊಟ್ಟಲ್ಲ ನನ್ನ ಗಂಡ ನೋವ ವಾಟಿಕ ಶಾಂಪೂ ಮಾಡಿದ್ನಿ ಜಾರ್ಸಕ ಬಂದಿನ್ರಿ ಗೂಡೂರ ನನ್ನೂರ ನಮ್ಮಲಿಲ್ಲ ಹುಡುಗ್ಯಾರ ಗೂಡೂರ ನಮ್ಮೂರ ನಮ್ಮಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಚಗೊಂಡಾಕಿ ಪಾದಳೆಲ್ಲ ಬಲು ದೂರ ನಾ ಬಾಳ ಹಚ್ಚಗೊಂಡಾಕಿ ಪಾದಳೆಲ್ಲ ಬಲು ದೂರ ಆಸೂರ ನಿನ್ನೂರ ಅಲ್ಲಿಗೆ ನಾ ಬರೋರ ಆಸೂರ ನಿನ್ನೂರ ಅಲ್ಲಿಗೆ ನಾ ಬರೋರ ಬಂದ ಮೇಲೆ ನಿನ್ನ ಬಿಟ್ಟ ನನ್ನ ಯಾರು ಕರೀತಾರ
ಬಂಗನಾಲೆ ನಿನ್ನ ಬಿಟ್ರ ನನ್ನ ಹೆಸರು ಯಾರು ಕರೀತಾರ ಅಮ್ಮ ನೀ ಬಾಯ್ತಿ ನೀ ಇಲ್ಲಿ ಶಕ್ತಿನಲ್ಲಿಲ್ಲ ಇಲ್ಲಿ ಇಲ್ಲದ ಇಲ್ಲಿ ಯಾಕಯ್ಯಪ್ಪ ನನ್ನ ಹೇಳ್ತಿದ ಕಾಲ್ ಮರಲಿ ಬಡಂಗಿಲ್ಲ ಅಲ್ಲ ಬಡಂಗಿಲ್ಲ ಅಂತ ಹೇಳಕತ್ತೀವಿ ಆರ ಮಕ್ಳ ನಮ್ಮ ಹೌದ ಸೆಕೆಂಡ್ ಹ್ಯಾಂಡ್ ಅಣ್ಣ ದೂರ ದೂರ ಬೆಳ್ತಾರ ನೀ ನಮಗ ಸೆಕೆಂಡ್ ಹ್ಯಾಂಡ್ ಎಲ್ಲ ಆಗೋಲ್ಲ ಒಂದು ಹುಡುಗಿ ಏನಾರ ಮಾತಾಡ್ತಿದ್ದ ಹಿರಿಯರದಾರ ಅದಾಗಿ ನಾ 9 ತಾಯಿ ಮಗ ಅದೀನಿ 9 ಮಂದಿ ನಮ್ಮ ಅವ್ರ ಕುಂತಾರ ಇಲ್ಲಿ ನಮ್ಮ ಮೊದಲ ನಾಟಕ ಬ್ಯಾಡಿದ್ರು ಅಲ್ಲಿ ಕುಂತೀನಿ ಮತ್ ಮನೆಗೆ ಹೋಗಿಂದ ಗ್ಯಾರಂಟಿ ಪೂಜೆ ಮಾಡ್ತಾರೆ ಅವರೆಲ್ಲ ಹೊಡಿತಾರ ಗೊತ್ತಿಲ್ಲ ನೀನ್ ಏನ್ ಮಾತ್ರ ಪಕ್ಕ ಹೊಡಿತಾಳ ಆ ಸೀನ್ ಎಲ್ಲ ಇಲ್ಲ ಹೇಳ ಮುಂದೆ ಮಾತಾಡ್ತೀನಿ ಟಮಾಟಿ ಕೆಂಪ ಕೆಂಪ ಪಪ್ಪಿದೆ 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 ಪರನ ಹುಡುಗಿ ಹಂಗಲ್ಲದು ಮುತ್ತು ಕೊಡ ಮುತ್ತು ಕೊಡ ಮುತ್ತು ಕೊಡ ಮುತ್ತು ಕೊಡ ಏ ಹುಡುಗಿ ನನ್ನ ಹುಡುಗಿ ಮುತ್ತು ಕೊಡ ಮುತ್ತು ಕೊಡ ಮುತ್ತು ಕೊಡ ಮುತ್ತು ಕೊಡ ಏ ಹುಡುಗಿ ನನ್ನ ಹುಡುಗಿ ಹುಡುದಾಗ ಹೋಗುನ್ನಡೆ ಇಲ್ಲ ಸಾಲಿ ಸಂಗ ಹೋಗುನ್ನಡೆ ಹುಡುದಾಗ ಹೋಗುನ್ನಡೆ ಇಲ್ಲ ಸಿಕ್ಕರ್ ಕಂಡ ಹೋಗುನ್ನಡೆ ಬರ್ತಿನ್ನಡೆ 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 ಆಸೂರಿಗೆ ಆಸೂರಿಗೆ ಬರ್ತಿನ್ನಡೆ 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 ಆಸೂರಿಗೆ ಆಸೂರಿಗೆ ಹುಬ್ಳಿಗೆ ಹೋಗೋಣ ನಿಮ್ಮ ಧಾರವಾಡಕ್ಕೆ ಹೋಗೋಣ ಹುಬ್ಳಿಗೆ ಹೋಗೋಣ ನಿಮ್ಮ ಧಾರವಾಡಕ್ಕೆ ಹೋಗೋಣ ಮಾವ ನಿನ್ನ ಗ್ಯಾರೇಜ್ನ್ಯಾಗ ನನ್ನ ಗಾಡಿ ಮಾವ ನಿನ್ನ ಗ್ಯಾರೇಜ್ನ್ಯಾಗ ನನ್ನ ಗಾಡಿ ಮಾಮ ಹೇಳ ಹುಡುಗಿ ಬರ್ತೀನು ಎಲ್ಲಿಗಂತ ಅಲ್ಲಿ ಸಯ್ಯ ಅಪ್ಪ ತಂಡಿಗಳು ಬಿಸೋತೈತಪ್ಪ ಏ ಅವಾಗ ಗಾವ್ ಆಗೋದಪ್ಪ ನಮ್ಗೆಲ್ಲ ಗಾವಲ್ಲ ತಂಡಿಗಳು ಬಿಸೋ ಅಲ್ಲ ನಾನಂತೂ ಸೆಕೆಂಡ್ ಹ್ಯಾಂಡ್ ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದಿ ನಿಂಗೆ ತಣ್ಣಿಗಾಲ ಬಿಟ್ಟಿದ್ದು ಹೆಂಗೆ ಎಕ್ಸ್ಪೀರಿಯನ್ಸ್ ಆತು ನಾನು ಸೆಕೆಂಡ್ ಹ್ಯಾಂಡ್ ಅವ್ರವ್ರ ಬಾಯಲ್ಲೇ ಬಿಡಿಸ್ಕೋಬೇಕು ಅಂದಾಗ ಮಜಾ ಆ ಮುಚ್ಚಿಟ್ಕೊಳ್ಳೋ ಪದ್ಧತಿ ನಮ್ ಕಡೆ ಇಲ್ಲ ಹೋಗುಂಡಡಿ ಪೀಕದಲ್ಲಿ ಕಂಚಾಗ ಹೋಗುಂಡಡಿ ಸಾಲಿ ಏನ ಬಂದ ಅವಸರ ಮಾಡಿ ಬಾ ಮುಂದಕ್ಕೆ ನಾನು ತಳ ನಿಂತ್ರು ಊರಿಗೆ ಮೆಕ್ಕಿದ ಮಗ ಅದೀನಿ ಹಿಂದ ನಂಜೇಗೌಡ ಹೇಳಿ ಕಳ್ಸನಲ್ಲೇ ನೋಡಪ್ಪ ನಾ ಬರ್ತನ ಸ್ವಲ್ಪ ಶಾಂತಿ ಸಮಾಧಾನ ಇರ್ಲಿ ನೆಕ್ಸ್ಟ್ ಸನ್ನಿವೇಶಕ್ಕೆ ನಾನು ಬರ್ತೀನಿ ನಾಟಕ ಮುಗಿಯೋದು ನನಗ ನಿನಗ ಮುಗಿತೈತಿ ತಿಳಿದು ಬಿಡ್ಲಿ ನಂದರ ಆಗ್ಲಿ ನಿಂದಾಗ್ಲಿ ಬಿಟ್ಟು ನಿಂತ್ರೆ ಯಾರಿಗೆ ಹೆದ್ರಿ ಹಿಂದ್ ಜಗ್ಗು ಮಗನ ಇಲ್ಲ ಈಗ ಆಯ್ತು ನೆಕ್ಸ್ಟ್ ಸನ್ನಿವೇಶಕ್ಕೆ ಏನು ಹದಗೆಟ್ಟ್ಯಾವ್ರಿ ಇವ್ ನೋಡು ಊರಾಣ ಕಮ್ಸು ಬಂತೀನಿ ನಂಜೇಗೌಡ ಬರ್ತಾನೆ ಬಡಗಿ ತಗೊಂಡ್ ನಮ್ಗ ಸಾಕ್ ಬಿಡ್ರಿ ಈಗ ನಾ ಎಬ್ಸ್ಬೇಕಂದ್ರೆ ಸುಮ್ರ ನೆಕ್ಸ್ಟ್ ಐತಿ ಈಗ ಏನ್ ಹದಗೆಟ್ಟ್ಯಾರ ಏನೋ ಊರಾಣ ಗಣಸರು ಹಾಕ್ತೀನಿ ಅಲ್ರಿ ನಾ ಮುಟ್ಟಿ ಸೊಂಟ ಮಾಡ್ಕೊಂಡು ಹೋದ್ರ ಹೊಂಟ್ರಿ ಸಾಕ್ ಏ ಹುಡುಗಿ ಇಷ್ಟು ಲಘು ಯಾಕೆ ಬಂದಿರತ್ತಿ 8ಕ್ಕೆ ಬಾ ಅಂತ ಏ ಹುಡುಗ
ಜಲ್ದಿ ಬಿಸ್ಕೊಡ ಅಂದ್ರ ಸಾಕು ರಾತ್ರಿ 9ಕ್ಕೆ ಬಾ ನೀ ಜಲ್ದಿ ಬಿಸ್ಕೊಡ್ತಿಲ್ಲ ಸಾಕು ರಾತ್ರಿ ಬರಕ ಬಾ ಅಂತಾರ ಮೊದಲಕ್ಕ ಅವನ ಹೆಸರು ನನಗೆ ಗೊತ್ತಿಲ್ಲ ಹಿಂಗಾರ ಮಾಡಿ ಪ್ರೀತಿ ನಡಕ್ ಮಾಡಿ ಇವನ್ ಸೈಡ್ ಎತ್ತತಿ ಒಂದು ಇಲ್ಲ ಬಾ ನೀನ್ ಅಲ್ಲೇ ಗಂಡಸರ ಜೊತೆ ಸರಿ ಸಿಡಿ ಅದು ಕರೆಕ್ಟ್ ಆಗತ್ತ ಸಿಡಿ ಆದ್ರೆ ಯಾವೆಲ್ಲ ನೀನು ನಾಗೂರು ನಾಯಿ ಅಂತವನ ಎದ್ರಿ ಬರ್ರಿ ಹೆಂಗಸರ್ ಕಾಂತಾರ ಕಣ್ಣಿಗೆ ನೋಡ ಮಗನ ನೀನು ಕಟ್ಟ ಅಂತ ಜೋಳದ ಬುಟ್ಟಿ ಮಗನ ಸಳನ್ ಜೋಳ ಬುಟ್ಟಿ ರೊಕ್ಕ ಕೊಡು ಏ ನೀ ಮೌನ್ ಯಾವ್ದಾಯ್ದು ಯಾವ್ದಾಡು ಹರಿಯಲ್ಲಕಿನ ನರಿ ಅಂತಕ್ಕಿನ ನಿನ್ನ ಕಣ್ಣಿಗಿನ ಕಾಣಿಸ್ತಾವ ಇಲ್ಲ ಕಣ್ಣಾಗಿನ ಬೆಣ್ಣೆ ಹಾಕೊಂಡೆ ಏನು ತುಪ್ಪ ಹಾಕೊಂಡ್ಯೋ ನೀ ಬಿಟ್ಟು ಕಡ್ತಕ್ಕ ಸ್ವಂತದಾಗಿಂದ ಥಟ್ಟ ಅಂತ ಸೋರ ಕತ್ತೈತಿ ಏ ಜೋಕುಮಾರ ಹಳೆ ಜೋಕುಮಾರ ಏನದ ನಿಂದು ಸೊಂಡದಾಗಿಂದ ಸೋರು ಎಲ್ಲ ಗೊತ್ತಿರ್ಬೇಕಿತ್ತಂತ ಗೊತ್ತಿಲ್ಲ ಮತ್ತೇನು ಸೋರ್ತತಿ ಅಂತ ತಿಳಿದಿಲ್ಲ ಹುಡುಗಿ ಮೈಯಾಗಿನ ಬೆವರಣಿ ಸೋರ ಕತ್ತೈತಿ ಅಯ್ಯ ಅಂದಿನ ಕುಣ್ಯಾಗಿಟ್ಟು ಕುಣ್ಕೋತ ಬರ್ಲಿ ಹಿಂಗ ನಾ ಬೇರೆ ತಿಳ್ಕೊಂಡಿದ್ದೆ ಸರ ನನ್ ಜೋಳ ಬಿಸ್ಕೊಂಡ್ ಕೊಡ ಮಗನ ಇಲ್ಲ ಅಂದ್ರೆ ನೋಡ ಮತ್ತೆ ನಿನ್ನ ಬೀಸ್ ಕೊಡಲ್ಲ ಅಂದ್ರೆ ಏನ್ ಮಾಡಕ್ಲೇ ಹುಡುಗಿ ಬೀಸ್ ಕೊಲಿಗೆ ಸುಮ್ ಬಿಡ್ತೀನಿ ಮಗನ ಸಾವಕಾಶ ರೀ ಬಾಯರ ಸಾಟಿ ತಪ್ಪ ಬ್ಯಾರೆ ಕಡೆ ಬಿತ್ತಂದ ಲಬ್ ಹೊಯ್ಕೊಳ್ದಾಗ್ತೈತಿ ನಂದಕ್ ಪಡ್ಕೊಂಡ್ರೆ ಏನ್ ಚಿಂತಿಲ್ಲ ನಿಂದಕ್ ಪಡ್ಕೋಬೇಡ ನಿಂದಕ್ ಪಡ್ಕೊಂಡ್ರೆ ನಂಗ ತ್ರಾಸ ಆಕೈತಿ ನಂದಕ್ ಪಡೆದ್ರೆ ನಿನಗ್ ತ್ರಾಸ ಆಕೈತಿ ಅದು ಇವತ್ತು ರಾತ್ರಿ ಮತ್ ನಾಳೆ ನಿನಗೆ ಏನ್ ತ್ರಾಸ ಆಯ್ತು ನನಗೆ ಅದು ನನಗ ಇದು ನೀನು ನಂದಕ್ ಬಿಡು ಪಡ್ಕೊಂಡು ನಾ ಚುಚ್ಕೋತೀನಿ ಚುಚ್ಕೊಳ್ಳೋದಿಲ್ಲ ನಾವೇನ್ ಕುಸ್ತಿ ಹಿಡಿಯಕ್ ರೆಡಿನ ತಳಗ್ ಬಿದ್ರು ಅಷ್ಟ ಮ್ಯಾಲ್ ಬಿದ್ರು ಅಷ್ಟ ಕಡೆಗೆ ನಮ್ಮ ಮಲ್ಲನ ಸಾವುಕಾರ ಒಂದು ಸಮಾಧಾನಕರ ಬಾಳೆ ನಂತರ ಕೊಡ್ತಾರ ಅದನ್ನ ತೊಗೊಂಡ್ ಹೋಗಿ ಅಂತೆ ಏ ಮಗನ ನೀವು ಇಲ್ಲೇ ಜಾಸ್ತಿರೋ ಕಪ್ತಿಲಿ ಬಡ್ದಾಗ ಬರ್ತೀರೋ ಇಲ್ಲ ಮಂದ್ಯಾಗ ಸುಖ ನನ್ ಜೊತೆ ಹಿಡಿದ್ರ ಕುಸ್ತಿ ನಮ್ ಮನಿಗ್ ಬರ್ತೀವಿ ವಸ್ತಿ ಕುಸ್ತಿ ಬೇಡ ಏನ್ ಬೇಡ ಸರ್ ನನ್ ಜೋಳ ಬೀಸ್ತಾವ್ ಕೂಡ ಕೊಡ್ತಿಂತಲ್ಲಿ ನನ್ನ ಬಂಗಾರದ ಗೋಲ್ಡ್ ಬಿಸ್ಕೆಟ ಹೆಂಗಿದ್ರು ಗಿರ್ಮಿನ ನಂದು ಐತಲ್ಲ ಎಲ್ಲಾರ್ದು ಬುಟ್ಟಿ ಅಂತ ನಾನು ಬಗ್ಸಿ ತಗೊಂಡ್ ಬೀಸ್ ಕೊಡ್ತೀನಿ ಅದಕ್ಕೆ ಚಿಂತೆ ಮಾಡ್ತಿಲ್ಲ ಏನ್ ಬುಲ್ಬುಲ್ಲ ನೀ ಬೀಸ್ ಕೊಡ್ತಿಲ್ಲ ನಾ ಯಾಕೆ ಚಿಂತೆ ಮಾಡ್ಲಿ ಅನ್ನ ಏ ಬಾಯ್ ನಾಯಿಗಿರೋದನ್ಕಲ್ಲ ನಿಂದ್ರ ನನ್ ಕಡೆ ಅಲ್ಲ ನಿಂದ್ರ ಹುಡುಗಿ ನನಗೆ ಏನ್ ಹೆಚ್ಚಕಮ್ಮೆ ಮಾಡ್ಯದಿ ಮಾತಾಡಿದಿ ಈಗ ನಾ ಏನ್ ಹೆಚ್ಚಕಮ್ಮೆ ಮಾತಾಡಿದ್ರು ಸಹಿಸ್ಕೊಳಕ್ ನೀರ್ ಇರ್ಬೇಕಷ್ಟ ನಿನ್ ಹೆಸರು ಹೇಳ ಸಾಯಿ ಮಲ್ಲಕ ನೀನು ಕೇಳಿಸೋ ಸಾಯಿ ಹೇಳ್ತೀನಿ ನೋಡು ನೀ ತೊಟ್ಟಿರುವ ಬಳಿ ಕೇಳ ಹೆಸರ ಸುಳ್ಳಲ್ಲ ಹುಡುಗಿ ನೀ ನನ್ನ ಉಸಿರ ನೋಡು ಹುಡುಗಿ ನನ್ನ ಹೆಸರು ಸಂಜು ಮಾಮ ಸಂಜು ಅಂತಾರ ನಿಮ್ಮಂತ ಹರಿಯದ ಹುಡುಗಿಯಾರ ನೀವೇನು ಎರಡೆರಡು ಮೆಂಟೇನ್ ಮಾಡ್ತಿರಲ್ಲ ನಿಮ್ಮಂತ ಹರಿಯದ ಹುಡುಗಿಯಾರು ಏ ಸಂಜು ಮಾಮ ಅಂತಾರ ನೋಡ ಹುಡುಗಿ ಅಂದಂಗ ನಿನ್ನ ಹೆಸರು ಎಲ್ಲಿ ಹುಡುಗಿ ನನ್ನ ಹೆಸರು ನಿಂದ ಅದೇ ನನ್ನ ಗಂಡಸರು ಇದು ನಂದು ಮತ್ ಬೆಳಗ್ಗೆ ಗಾಡಿ ಹತ್ತಂಗಿಲ್ಲ ನೀನು ಗ್ಯಾರಂಟಿ ಐತಿ ಪುರ್ರಲ್ಲ ಹರಿದು 12 ಅದೆಲ್ಲ ನಿಮ್ದೆಲ್ಲ ಹಾಕ್ಬೇಡ್ರಿ ಅವೆಲ್ಲ ರಗಡದು ತಲೆಯಾಗ ಪ್ರಿಂಟ್ ಹಾಕಿ ಕುಂತವು ಅದು ಹೈ ಪಿಕ್ಚರ್ ಬಾಕಿ ಹೈ ಸುಮ್ಮರು
ನನ್ನ ಹೆಸರು ನಿಮ್ಮಂತ ಹರಿಯದ ಹುಡುಗರು ಎಲ್ರು ಸೇವು ಅಂತ ಕರೀತಾರ. ಅದ್ರಾಗ ನಮ್ಮ ಅಪ್ಪ ನನಗೆ ಸೇವಂತಿ ಅಂತ ಕರೀತಾನ. ನಿನ್ನ ತಂದೆ ಯಾವ ಊರಿನ ಹಂದೆ ಅವನ ಹೆಸರು ಹೇಳಲೇ ಬಂದು ನನ್ನ ಮುಂದೆ. ನಮ್ಮ ಅಪ್ಪದನ ಬಾಳ ಗಟ್ಟಿ. ಅವನ್ ಕೈ ಸಿಕ್ಕರೆ ಹಾಕ್ತೀನಿ ಸಂಘ ಸೊಟ್ಟಿ. ನಮ್ಮ ಅಪ್ಪನ ಹೆಸರು ಕೇಳ ತಿರುಸಟ್ಟಿ. ಓ ನವ ಗೌರಕ್ಕೆ ಕಾರ್ಕುನಿ ಕೆಲಸ ಮಾಡ್ತಲ್ಲ ತಿರುಸಟ್ಟಿ ಮಗಳಲ್ಲಿ ಹುಡುಗಿ ನೀನು. ಹೌದು ನನ್ ಅಂದಿರ ಮತ್ತೆ ಮಾಡ್ತಿ ತಕರಾರ ಸಲ ನನ್ ಕೂಡ ನೀ ಸುಕುಮಾರ ಸುಕುಮಾರ್ ಅಂತ ಸೋ ಮಾಡಿ ಹೇಳ್ಬೇಡ. ಹುಡುಗಿ ನಿಮ್ಮ ಅಪ್ಪ ಹಿಂದಿಂದ ಕೊಡದೈತಿ ಹುಡುಗಿ. ಏನಾರ ಮುಂದಿಂದ ಕೊಡ್ತೀನಿ ಅಂದ್ರ ಬೀಸ್ ಕಳಿಸ್ತೀನಿ. ಮುಳ್ಳ ಮುಸುತ್ತೇನೆ ಮುಳ್ಳ ಏನದ ಮುಂದಿಂದ ಕೊಡೋದು ಎಬಸ್ ಬಾ. ಅದ ಹುಡುಗಿ ನಿಮ್ಮ ಅಪ್ಪ ಹಿಂದ್ ಬೀಸ್ಕೊಂಡ್ ಹೋಗಿದ್ದು ಬಾಕಿ ಕೊಡದೈತಿ. ಮತ್ತೆ ನೀವ್ ಮುಂದಿಂದ ಕೊಡ್ತೀನಿ ಅಂದ್ರೆ ಬೀಸಿ ಸೋಸಿ ಮಾಡಿ ಸಮಾಧಾನ ಮಾಡಿ ಕಳಿಸ್ತೀನಿ ಹುಡುಗಿ. ಮತ್ತೇನು ಕೊಡ್ತಾರ ನೋಡು. ಈಗಂತೂ ನನ್ ಕಡೆ ರೊಕ್ಕಿಲ್ಲ. ನಮ್ಮ ಅಪ್ಪ ಬರ್ತಾನಲ್ಲ ಅವ್ನ ಕಡೆ ಹಿಂದಿನ ದಿವ್ಸ ಮುಂದಿನ ಬೇಕಾದ್ರೆ ಬೇರೆ ಕಡೆ ಕೊಡ್ತೀವಿ. ಹಿಂದಿನ ದಿವ್ಸ ಅಂದ್ರೆ ಬೆಂಕಿ ಹತ್ತಕ್ ನೋಡ್ರಿ ನಮ್ಗ. ನೋಡ್ ಹುಡುಗಿ ನಮಗ ಹಿಂದಿನ ದಿವ್ಸ ಇಂಟ್ರೆಸ್ಟ್ ಇಲ್ಲ. ಮುಂದಿನ ಆಗುತ್ತಾನ ಏನ್ ಜಾಬ್ ನಿಮ್ಗೂ ಗೊತ್ತೈತಲ್ಲ. ನಮಗ ಹಿಂದಿನ ದಿವ್ಸ ಇಂಟ್ರೆಸ್ಟ್ ಇಲ್ಲ ಹುಡುಗಿ. ನೀ ಮುಂದಿನ ಕೊಡ್ತೀನಿ ಅಂದ್ರ ಏ ಸತ್ತ ನೀ ಹೆಂಗಂತೆ ಹಂಗ ಹಿಂಗಂದ್ರ ಹಿಂಗಂದ್ರ ಹಿಂಗ ಬೀಸ್ ಕಳಿಸ್ತೀನಿ ಹುಡುಗಿ. ಒಟ್ಟಿನ ಮೇಲೆ ಹಿಂದಿಂದ ಬೇಡ ಮುಂದಿಂದ ಬೇಕು ನಂಗೆ. ಹೌದು ನಮ್ ಮುಂದಿಂದ ಬೇಕು. ನೋಡ ನನ್ ನೋಡಿ ತುರ್ಸ್ಬಿಡ ನೀ ಜೊಲ್ಲ. ನಮ್ಮ ಅಪ್ಪ ನೋಡಿದ್ರೆ ಹೋಗಿದ್ದಾನ ಚಪ್ಪಲ್ಲ ಮೊದಲಕ ನನ್ ಜೋಳ ಬೀಸಂದ್ರು ನೀ ಪೈಲ. ಏನು ಹುಡುಗಿಲೇ ನೀನ ಶೈಲ ನಿನಗ ಕೊಡ್ತೀನಿ ನಾನು ಸ್ಮೈಲ. ನಿಮ್ಮ ಅಪ್ಪ ಹೋಗಿದ್ರೆ ನಂಗೆ ಹರಕ ಚಪ್ಪಲ್ಲ ತಿನ್ನಸ ಹುಡುಗಿ ನಾ ತಿಂದು ಹ್ಯಾಪಲ್ಲ. ನಾನು ಪ್ರೀತಿಗೆ ತಿನ್ಬೇಡ ಮೂರ್ ಹದಿ ಮಣ್ಣ. ನಾನು ಪ್ರೀತಿ ಮಾಡಕ್ ಕಟ್ಟಿದ್ರೆ ನಿನ್ನ ಚೊಣ್ಣ. ನಾನು ಪ್ರೀತಿ ನಿನ್ ಬೇಕಾದ್ರೆ ತಂದ್ಕೊಡಿ 2 ತೊಲಿ ಬಂಗಾರ ಚೈನ. ಅವನು ನೀಕಿ ರೇಟ್ ಬರೀ 2 ತೊಲಿ ಬಂಗಾರ ಅಂತ ತೋಮಾರ ಮೊದಲ ಗೊತ್ತಿಲ್ಲ ನನಗ. ತಿಳಿದೈತಿ ಹುಡುಗಿ ನಿನ್ನ ಪ್ರೀತಿಯ ಬಣ್ಣ. ನಿನ್ನ ಪ್ರೀತಿಗಾಗಿ ತಂದು ಕೊಡುವೆ ಬಂಗಾರ ಚೈನ. ನನ್ನ ಪ್ರೀತಿಗಾಗಿ ಹಾಡಿ ಕುಣಿಯ ಬರಲೇ ಒಂದು ಮಧುರವಾದ ಗಾನ ಗಾನ ಚಿಟ್ಟಿಗಾರ ಕೊಟ್ಟು ಹೊತ್ತು ನೀನು ಮೊದಲ ಆಟಿ ಅಜ್ಜಿಗೆ ಯೋಗಿಲ್ಲ.
8 ದಿವಸ ಕಾಲ್ ಮರ್ಲ ಬಿಡ್ತಾರ ನನ್ನ ಬಾ ಸುಸ್ತಾತೇನ ಸುಸ್ತ ಆಗ್ಬೇಕಾಗತ್ತಪ್ಪ ಆಗಬೇಕಲ್ಲ. ಏ ಹುಡುಗಿ ನನ್ ಬಾ ಬೀಸ್ ಕಳಿಸ್ತೀನಿ ದೌಡ. ಏ ನಾ ಬರಂಗಿಲ್ಲ ನಾವು ಬಿಸ್ಕೊಂಡು ನಾನ ಬಿಸ್ಕೊಂಡ್ಬೇಕ ಸ್ವಲ್ಪ ಕೇಳಿಸ್ಬೇಕ ಏನು ಬಟ್ ನಾನ ಬಿಸಿರಾಗುತ್ತೆ ನಿಂಗೆ ಏ ನಾ ಬಿಸ್ಕೊಳಕಾಗುತ್ತಾ ಮತ್ ನೀನು ಇಲ್ಲ ನಡೀತೈತಿ ಎಲ್ಲ ಈಕ್ವಾಲಿಟಿ ನಡೆದವ ಈಗ. ನೀವು ಹೋಗಿ ಬಿಸ್ಕೊಂಡ್ ಸರಿ ಹೋಗಿ ಬರ್ತೀನಿ ನೋಡಿ ಟಾಟಾ ಬೀಸ್ಕೊಂಡ್ ಬರ್ತೀನಿ ಲಗನ. ಹಾ ಹೋಗ ಹೋಗ ಬಾದಾಮಿ ಬೋರಿ ಬಂದಿದೆ ಹಾರಿ ಕಡಲಿ ಮಾರಿ ಹುಡುಗಿ ಕಡಲಿ ಮಾರಿ ನಿನ್ನಾಲ ಮನಸಾಗಿ ಬಂದಿನಿ ಅವ್ವಾರಿ ನಿನ್ನಾಲ ಮನಸಾಗಿ ಬಂದಿನಿ ಅವ್ವಾರಿ ಮತ್ತೆ ಕಡಲಿ ಮುಂದಿಲ್ಲ ಎಬಸ್ ಅಲ್ಲ ನೀನು ಮುಂದೆ ಕೇಳ್ತಾನ ಎಬಸ್ ಎಬಸ್ ಮತ್ತೆ ರಾತ್ರಿ ಯಾಕೆ ಹೋಗಿ ಮಧ್ಯರಾತ್ರಿ ಯಾಕೆ ಕರೆಂಟ್ ಹೋದ ಟೈಮಲ್ಲಿ ಕಂಡಾಗ ಕನ್ನಡದ ಹುಲ್ಲೆ ಶರಗುಡು ಮಾಡಿ ಬಿಟ್ಟಾಗಿ ಕತ್ತಲದಾಗ ಹಾಲ ತರದೆ ನಮ್ಮ ಮನೆಗೆ ಬಂದ ಗಟ್ಟಿಯಾಗಿ ನಮ್ಮನೆಯ ಹಿಕ್ಕಲದಾಗ ಬಾಜಿಗಟ್ಟಿ ಅಲಕ ಮಾಡಿ ಒಲ್ಲನ ಬೇಡ ಕಳತನ ಮಾಡಿ ನಿನಗಿಲ್ಲ ಯಾರಿಲ್ಲ ಹೊರತ ಗೆಳತಿ ಪ್ಯಾರ್ಗೆ ಅಂಬಿಟ್ಟದೆ ನಮಗೆ ಪ್ಯಾರ್ಗೆ ಅಂಬಿಟ್ಟದೆ ಮೊನ್ನೆ ತರ್ಲಕ್ಕ ಹೋಗಿದ್ದೆ ತಾರ ಅಂಗಡ್ಯಾಗ ಕುಂತಿತ್ತು ಈ ಬಿಗರ ಬಿಸಿಲಾಗ ಎಲ್ಲೆಲ್ಲೋ ಹೊತ್ತ ಚಿಲ್ಲರ ಮಾಡಂತ ಕೊಟ್ಟಾಡಿ ಒಮ್ಮೆ ನಂಬರ ಚಲಾತ ನೋಡ ಜನ್ನ ದಿನ ಹಚ್ಚಾಕಿ ಕಿಬೋಣ ದಿನ ಹಚ್ಚಾಕಿ ಕಿಬೋಣ ಕಂಡಿ ಕಂಡಿ ಹಾಳಾದಾಗ ತಿಂಡಿ ತಿಂಡಿ ಚಾಂಬರ ಹೊಡಿಗೆ ಕಾಸನ್ನ ತಂಡಿ ತಂಡಿ ಹಾಳಾದಾಗ ತಿಂಡಿ ತಿಂಡಿ ಚಾಂಬರ ಹೊಡಿಗೆ ಕಾಸನ್ನ ಹೊರಟ ಹೊಡೆದ ಮುಖದಲ್ಲಿ ಎಲ್ಲ ಹೊಟ್ಟೆನ ಟೆನ್ಷನ್ನ ಹೊರಟ ಹೊಡೆದ ಮುಖದಲ್ಲಿ ಎಲ್ಲ ಹೊಟ್ಟೆನ ಟೆನ್ಷನ್ನ ಮಡ್ಯಾಗ ಕಾಯದ ಎಮ್ಮೆ ತಂಗಾರ ಗುಂಬಿನ ನಿಮ್ಮೆ ಮಡ್ಯಾಗ ಕಾಯದ ಎಮ್ಮೆ ತಂಗಾರ ಗುಂಬಿನ ನಿಮ್ಮೆ ನೆನಪ ಬರ್ಲಿಲ್ಲ ನಿನಗ ಹುಡುರ ಹುಡುಗನ ಬೆಟ್ಟ ಅಂಟೀಗ ಹುಡುರ ಹುಡುಗನ ಬೆಟ್ಟ ಹೊಡಿತನ ಹೊರಗ ಈ ಪುರಿಗೆ ಗೋರ್ನೆದಕ್ಕೆ ನಿಂತಳ ಆಕೆ ಹೊಡೆಸ್ತಾಟಂದ ಹೋಗು ನಾಡಿ ಈಗ ಒಂದು ಸಾಲ ನೀವಾಗಿ
ಬಾಳ ಸುಸ್ತಾಗೈತಿ. ಸುಸ್ತಾಗಿಲ್ಲಪ್ಪ ಯಪ್ಪ ಅಲ್ಲಿ ನಂಜೇಗೌಡ ಇನ್ನೇಗ ಇಟ್ಟು ಬರ್ಲೆ ಬರ್ತೀಯ ಟಾಟಾ ಬರೋದು ಟಾಟಾ ಸಂಜೆ ಟಾಟಾ ಏ ಟಾಟಾ ಬರ್ಸ ಏ ಟಾಟಾ ಬರ್ಸ ಹಾಯ್ ಟಾಟಾ ನಿನ್ನ ಬಾಯಾಗ ಟಾಟಾ ಟಾಟಾ ನಿನ್ನ ಬಾಯಾಗ ಜಾಸ್ತಿ ಬರ್ಬೇಕಾದ್ರೆ ಮಗಳು ಕರ್ಕೊಂಡ್ ಬರ್ಬೇಡ ಒಬ್ಬಕ್ಕೆ ಬಾ. ಟಾಟಾ ಟಾಟಾ ನಿನ್ನ ಬಾಯಾಗ ಹಿಡ್ಕೊಂಡು ಮಕ್ಕಳು ಗೂಟ ನಡಿ ದೋಸ್ತ ಬಾ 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 ಯಾ, ಸಾಕ್ ಬಾ. ನಮ್ಮ ನಾಡದಲ್ಲಿ ಏ ಪೋರಿ ಕಾಣತಿ ಬಾರಿ ನೀ ಅದಿನ ಜುಕನಾರಿ ಜಾಕಿ ನೀಟ್ ಬಾರ ಗಿಂಡಿ ಕೊಲ ಮಾನಿಸ್ತಾರ ನಮ್ಮ ಗುಡೂರ ಹುಡುಗೂರ ಗಿಂಡಿ ತಲ್ಲ ಒಡಿತಾರ ಏ ಪೋರಿ, ಅದಿನ ಜುಕನಾರಿ, ಹುಡುಗೂರ ನಿನ್ನ ಗಿಂಡಿ ತನ್ನಲ್ಲ ಅನ್ನುತ್ತಾರ. ಈ ಗುಡೂರ ಹುಡುಗೂರ ನಿನ್ನ ಗಿಂಡಿಗೆ ತಲ್ಲ ಒಡಿತಾರ. ಕಡಿಮೆ ಕೊರೋನಾ ಲಾಕ್ಡೌನ್ ಇನ್ನೊಂದು ಸುತ್ತಿ ಸುತ್ತಿ ಕತ್ತಲಾಗೆ ಕಡಿಮೆ ಕೊರೋನಾ ಲಾಕ್ಡೌನ್ ಇನ್ನೊಂದು ಸುತ್ತಿ ಸುತ್ತಿ ಮ್ಯಾಗಿನ ಓನಿಗೆ ದೋಸ್ತ ಮತ್ತೈತ ಬಾಲ ನಡ್ಕೊಂತ ಬಂದ್ರೆ ಹೊಡಿತಾ ಹೋಗಲ್ಲ ಇಕ್ಕಿ ಮಾರಿ ಮ್ಯಾಲ ಬೀಳ್ತಾವ ಬಾರಿ ಡಿಂಪಲ್ಲ ನಮ್ಮ ನಾಟಕದ ಹುಡುಗಿ ನಿನ್ನೆಲ್ಲ ಬಂದ ಸಿಗ್ನಲ್ ಕೊಟ್ಟಾಳೆ. ಮಂಜ ಮದ್ದಾಗ ಹೋರಿ ಹೊರಿ ಮನೆ ನಾ ಪೋರಿ ತುತ್ತಾಡು ತನ್ನದಿಲ್ಲ ಹೋರಿ ತುತ್ತಾಡು ತನ್ನದಿಲ್ಲ ಹೋರಿ ಮಂಜ ಮದ್ದಾಗ ಹೋರಿ ಹೊರಿ ಮನೆ ನಾ ಪೋರಿ ತುತ್ತಾಡು ತನ್ನದಿಲ್ಲ ಹೋರಿ ತುತ್ತಾಡು ತನ್ನದಿಲ್ಲ ಹೋರಿ ಗುಡಿ ಮೇಲ ಗೋರ ಮಡಡಂಗ ಎದಿನಲ ನೀ ಬಂದ ಕೊಡದಂಗ ನೆನಪಾಗುದೀಯ ಮರೆಯಾಗುದೀಯ ಗೊತ್ತಿಲ್ಲ ಊರಿಗೆ ಹೋಗಿ ನೀನು ಇತ್ತಲ್ಲ ನಾಡಿಗೆ ಯಾರಿಗೆ ಯಾರು ಇಲ್ಲ ಬಿಡಿಸಿದ ಗೀತಗಳಿಲ್ಲ ಯಾರಿಗೆ ಯಾರು ಇಲ್ಲ ಇಲ್ಲ ಯಾರದಕ್ಕೆ ಮೆಸೇಜ್ ಮಾಡಿರಿ ನನಗ ಮೋಸ ಮಾಡಿರಿ ಮೋಸ ಮಾಡಿ ಯಾಕ ನಂಬರ್ ಯಾಕ ನಿಮ್ಮ ಫೋನ್ಯಾಗ ಫಾದರ ಸತ್ಯ ಮಾಡತಾರ ಮನೆಯವರ ಮಾಡಿದಿರೋ ನಂಬರ ಟಿಕೆಟಿಗೋಳ ನಂಬರ ಮಾಡಿದಿರೋ ನಂಬರ ಟಿಕೆಟಿಗೋಳ ನಂಬರ ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ ಏನೈತಿ ಲೋಟ ಹೊಡಿಸಾಲ ಕುದಲ ಕಟ್ಟ ಏನೈತಿ ಲೋಟ ಹೊಡಿಸಾಲ ಕುದಲ ಕಟ್ಟ ತಲಿ ಕೆಳುವನ್ನ ಇಟ್ಟು ಮಾಡಲಂಗ ಉಚ್ಚರಿಸ ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ ಸಂಜಾಗ ನಿಂತ ನನಗ ಮಾಡ್ತಾಳ ತಂಡ ಸಂಜಾಗ ನಿಂತ ನನಗ ಮಾಡ್ತಾಳ ತಂಡ
ಮಾಡ ಗುಡುರ ಹುಡುಗನ ಬಿಟ್ಟು ಹೊಂಟಾಳು ಈಕೆ ಬಾದಾಮಿ ಪೋರಿ ಕೈಯ ಮಾಡ ಬಿಟ್ಟು ಹೊಂಟಾಳು ಈಕೆ ಬಾದಾಮಿ ಪೋರಿ ಈಕೆ ಬಾದಾಮಿ ಪೋರಿ ಏನಿಲ್ಲ ಯಾವ್ರು ಕಳಿತ್ರು ಯವ್ವ ನಮ್ದು ಆಕಳ ಕಳಿತು ನಮ್ಮ ಅಪ್ಪ ನನ್ನ ಕೈಯಾಗ ಕಟ್ಟಿ ಮಗಳ ಇನ್ನಿಗ್ ಹಾಕಬೇಡ ಅಂತಂದು ನಂದು ಸುಮ್ ಕುಂದ್ರಲಿಲ್ಲ ನಮ್ದು ತಿಂಡಿ ಎದ್ದಿರ್ತತಿ ಅದಕ್ಕ ಅವನವನು ಅವಸರ ಮಾಡಿ ತಗದ ಬಿಟ್ಟೆ ಅವನವನು ಎಲ್ಲಿ ಹೋಗಿತ್ತು ಎಲ್ಲಿ ಏನು ಮಾಡಕತ್ತಿತ್ತು ದೇವ್ರಿಗೆ ಗೊತ್ತಪ್ಪ ಯಪ್ಪ ಮತ್ತೇನ್ರಿ ಸೇವಂತರ ಕೈಯ ಬಡಿಗೆ ಹಿಡ್ಕೊಂಡು ಏನೋ ಓದ್ದು ಕಳಿತು ಅಂತ ಕನಸು ಕಾಣಕತ್ತಿರಲ್ರಿ ಕನಸ್ ಇರ್ಲಿ ಬಿಡು ಅಡ್ಜಸ್ಟ್ ಮಾಡ್ಕೊ ಕನಸ್ ಕಾಣಕತ್ತಿ ನನ್ನ ಆಕಳು ಕೂಡ ಬೆದ್ರೈತಿ ಅದಕ್ಕೆ ಹುಡ್ಕಕ್ ಬಂದಿನಿ ನೀವ್ ಯಾಕೆ ಬಂದಿರಿ ಕೈಯಾಗ ಹಿಡ್ಕೊಂಡು? ನಾನು ಅದಕ್ಕ ಬಂದಿನ ಬಾರ ಹುಡುಗಿ ನಂದು ಕಮ್ ಅಂತ ಕಿಲಾರಿ ಕಳ್ದೈತಿ ನಿನ್ನ ಆಕಳ ಜನರ ಬುಡ ಬೆದ್ರೈತನ ಮತ್ತ ನನ್ನ ಆಕಳು ಕೂಡ ಬೆದ್ರೈತಿ ನಿನ್ಗೆ ಹೆಂಗ್ ಗೊತ್ತಾತು ನನಗ್ ಗೊತ್ತಾಗದ ಏನ್ ಮಾಡ್ತಾ ನನಗ್ ಗೋಕಾಕದ ಗುಂಡು ಜಿಲೇಬಿ ನಾನು ಹೋರಿ ಬಾಳ ಮಂಡೈತಿ ನಿಮ್ಮಂತ ಬುಡ ಬೆದ್ರ ಆಕಳ 6 ಕಿಲೋಮೀಟರ್ ದೂರ ಇದ್ರು ಕೈಯಾಗಿ ನಾಲ್ಕು ಕೊಸರ್ಕೊಂಡು ಪಾಸ್ ಆಗೈತಿ ನೋಡ ಹುಡುಗಿ ಪಾಸ್ ಆಗೈತಿ ಅಷ್ಟು ದೂರ ಐತಿ ನೀನು ಹೋರ್ರಿ ನೀವೇನ್ ಬಿಡ್ರಿ ಸೌಕರ್ ಮಂದಿ ಹಾ ಬಡ್ರ ಮಂದಿ ಪರ್ಸೆಂಟ್ ಬಿಡೋಬೇಡ್ರಿ ಇವಾಗತ್ತೆ ಮಾಡ್ಕೊಳಸ್ ದೂರ ಐತೆ ಜಾಗ್ತಿ ಇದ್ದ ಹುಡುಗಿ ನಿನ್ನಂತ ಹರೇನ್ ಹುಡುಗಿರ ಆಕಳ ನೋಡಿದ್ರ ಅಂದ್ರ ನನ್ನ ಆಕಳ ಎಲ್ಲಿದ್ರು ಬೆನ್ನತ್ತ ನಾ ಉಟ್ಕೊಂಬಂದ್ರೆ ಕೆಂಪು ಸಿರಿ ಏನ ಮಾಡ್ತೈತಿ ನಿನ್ನ ಹೋರ್ರಿ ನೀವ್ ಉಟ್ಕೊಂಡು ಬಂದ್ರೆ ಕೆಂಪ ಸೀರಿ ಏನ್ ಮಾಡ್ತಾನ ಹೋರಿ ಅಂದ್ರ ಹುಡುಗಿ ಕೊಂಬು ಹಾಕಿ ಎತ್ತಿ ಎತ್ತಿ ಒಗದ್ರ ಚಟ್ಟನ ಹರಿದು ತೋನಿನ ಒಳಗಿನ ಕೆಂಪನ ಗಗರಿ ಹೋರ್ರಿ ಒಗರಿ ಬಾಳ ಬೈತ ತಿಳಿಬೇಡ ಹುಡುಗಿ ಸಡ್ಲ್ ಬಿಟ್ರ ಸರ್ಕಸ್ ಮಾಡ್ತೈತಿ ನನ್ ಹೋರಿ ಬಾಳ ತಿರ್ಸಟ್ಟಿದ್ದಂಗೆ ಐತಿ ಬಿಡ್ರಿ ಹೋರ್ರಿ ಹೋಗಿಲ್ ಬಿಡಿ ತೋರ್ಸಲ್ಲ ಮತ್ತೆ ಒಲ್ಲಪ್ಪ ನಾಪ ಏನಂತ ಒಲ್ಲೆ ಏನೋ ಬೆಳೆದ್ರೆ ನಾಟಕ ಮಾಡ್ಬೇಕು ಅನ್ಕೊಂಡಿ ನಾನು ಅಲ್ಲ ನೀನು ಹೋರಿ ಜೊತೆ ನನ್ನ ಆಕಳು ಸೇರಿದ್ರೆ ಏನು ಮಾಡ್ತದ ಅಂತ ತಿಳ್ಕೊಂಡಿ ಏನ್ ಮಾಡ್ತಂದ್ರೆ ಹುಡುಗಿ ನಿನ್ನ ಹೋರಿ ನನ್ನ ಹಾಕಿ ಲವ್ ಮಾಡ್ಯಾವ ಅಂದ್ರ ನೀ ನನ್ ಲವ್ ಮಾಡ್ರಿ ಹಂಗ ತಾಂತೀನಿ ಏನಂತ ನಾ ಇಬ್ರು ನಿನ್ನ ಆಕಳ ಲವ್ ಮಾಡ್ಯಾವಲ್ಲ ನಾ ಇಬ್ರು ನೋಡಿದ್ರ ಬರೋಬ್ಬರಿ ಆಗುತ್ತ ಇದಕ್ಕೇನಂತಿ ನಿನ್ನ ಆಕಳ ಜೊತೆ ನನ್ನ ಹೋರಿಸಿದ್ರೆ ಏನು ನಾನು ಆಕಳ ಜೊತೆ ಏನು ಹೋರಿಸಿದ್ರೆ ಏನು ಮಾಡ್ತದ ಅಂತ ತಿಳ್ಕೊಂಡಿ ಯವ್ವ ಒಲ್ಲ ಯವ್ವ ಏನಾಗತ್ತ ಸಮಾಧಾನ ಆಗತ್ತ ಆಮೇಲೆ ಪ್ರೆಗ್ನೆಂಟ್ ಆಗತ್ತ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ನಿನ್ನ ಆಕಳ ನಾನು ಹೋರಿ ಲವ್ ಮಾಡೈತಂದ್ರ ನೀನು ನಾನು ಕೊಡಿ ನಮಗ ಯಾಕಂದ್ರ ನಿನ್ನ ಆಕಳ ನಾನು ಲವ್ ಮಾಡೇ ಬಿಟ್ಟೈತಿ ನೀನು ಲವ್ ಮಾಡ್ತಿಲ್ಲ ನನ್ನೇನ್ ಲವ್ ಮಾಡ್ತೀವಿ ಏನ್ ನೋಡ್ದಾರ ಗಟ್ಟೈತಿ ನೋಡ್ದಾರ ಆ ಮಾತಾಡ್ಕೊ ಸ್ವಲ್ಪ ನೀ ಎಟ್ಟಯ್ಯ ಅಂತ ಅಲ್ಲ ನಮ್ಮ ಊರಿನ ತಡ್ಕೊಂಡ್ ನಾವೇ ತಡ್ಕೊಂಡ್ ಹೇಳ ಇದನ್ನ ಸೀದಾ ನಿಂದ್ರಕ ತುರುಗ್ತೇನೆ ಎಲ್ಲ ಮೂಡ್ ಆಪ್ಷನ್ ಮಾಡ್ಬಿಡ್ತಪ್ಪ ನಮ್ಗೆ ನನ್ನೇನ್ ಲವ್ ಮಾಡ್ತೇವೆ ನೋಡ್ತಾರ ಗಟ್ಟೈತಿ ನೋಡ್ತಾರ ಮೊದಲ ಕಾಕ ಹುಡ್ಕೊಂಬಾರ ಜೋಕುಮಾರ ಹುಡುಕ್ಬಾರ್ದು ತೊಡಿ ಹುಡುಗಿ ನಿನ್ನ ಆಕಳ ನನ್ನ ಊರಿಗೆ ನಾ ಕರಿತೀನಿ ನಿನ್ನ ಊರಿಗೆ ನೀ ಕರಿ ಅರ್ಲಾ ಹಾ ಕರಿ ರಾಣಿ ಬಾ. ಇಲ್ಲೇ ಬಂದೈತಪ್ಪ ಅದು. ಏ ರಾಜ ಬಾ ಬಂತು. ನೀತ ಬಾ, ನೀತ. ಗುಡೂರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ ಹಿಂದಿಂದ ಬರುತ್ತೆ ನನ್ನಡಿಯ ಗೆಳತಿ ಗಾಡಿ ತಗೊಂಡ ನಾ ಪ್ರೀತಿಲಿ ಕೊಡಸಿದ ಲಂಗ ದವನಿ ಉಟ್ಟುಕೊಂಡ ಹಿಂದ ಮಂದಗ ಎತ್ತ ಕಣವಂಗ ಹೂವ ಮುಡ್ಕೊಂಡ ನಿನ್ನ ಮೆತ್ತನ ಕೈಗೆ ನಿರಿ ಮಿಚ್ಚು ಮದರ ಹತ್ತಕೊಂಡ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ ಹಿಂದಿಂದ ಬರ್ತೀನಿ ನಡಿಯಾದೋ ಸಣ್ಣ ಗಾಡಿ ಇಟ್ಟುಕೊಂಡ
ಬೇಕಂದ ಅಂಬಾ ಬಾರಪ್ಪ ಮಗನ ಸಂಜಾ ಈ ಮಗ ನಾನು ಊರಿಗೆ ಕರೆದ್ರಿ ಇವನು ಹಳೆ ಕಂಪ್ನಿ ಬಂಗ ಹೋದ್ರೆ ನಂಗೆ ಉದುರ್ಕೊಂತ ಬಂದ್ ನೋಡ್ರಿ. ಏ ದೋಸ್ತ, ನಾನು ದಾರಿ ಹಿಡ್ದು ಬರಾಕತ್ತಿದ್ದೆ, ನಾವು ನೀನ ಕೂಗಿ ಕರ್ದಂಗ ಅಕ್ಕಿ ಅಲ್ಲ, ಅದು ನಮ್ದದ. ನೀ ಕೂಗಿ ಕರ್ದಂಗ ನೋಡ ದೋಸ್ತ, ಅದಕ್ಕ ಅದ ಹುರುಪ್ನ್ಯಾಗ ನಿನ್ ಹೋರಿಗತೆ ಅಂಬಾ ಅನ್ಕೊತ ಬಂದ್ ನೋಡೋ ದೋಸ್ತ. ಮತ್ತೇನ್ ಸೇವಂತಿ ಬಿಡ ಬಿಡ ನಂದು ನೋಡೋದು, ನಿನ್ನ ಹೊತ್ತೊಂದಕ್ಕಿನ ಬಡಿಗೆ ಹೊತ್ತೊಂದಕ್ಕಿನ ನೋಡೋದು. ಮತ್ತೇನು ಸೇವಂತಿ ಕೈಯಾಗ ಅಗತಿ ಅವನು ನಿನಗೆ ಏಟ್ ಅನುಕೂಲ ಆಗುತ್ತೆ ಅಷ್ಟು ತನ್ನ ಬಡಿಗೆ ಹಿಡ್ಕೊಂಡು ನಿಂತೆ. ನಂದು ಲೇಪ ಅದು ಮತ್ತೇನು ಸೇವಂತಿ ಒಂದ್ ಅಡಿನ ಮಾತಾಡ್ಕೊಂತ ನಿಂತಂಗ ಕಾಣ್ತೈತಿ. ಮಾತಾಡೋಕಾಗೈತಿ ಬರ್ರೋ ಸಂಜು ನಮ್ಮ ಆಕಳ ಕೂಡ ಬೆದ್ರತ್ಯಾ ಹ್ಮ್. ಒಂದು ಹೋರಿ ಕಳ್ಕೊಂಡೈತಿ ಅಬ್ಬಬ್ಬಬ್ಬ. ಅದ್ರ ಇಬ್ರು ಮಾತಾಡ್ಕೊಂಡೈತಿ ನೋಡು. ಅವನು ಹೆಂಗ ಮುಗ್ದು ಮಸ್ತ ಬಾಟ್ಲಿ ಅಂತವನ ಏನಾಗೈತಂದಿ? ನನ್ನ ಆಕಳ ಕೂಡ ಬೆದ್ರತ್ತಿ ಅವಂದು ಹೋರಿ ಕಳ್ಕೊಂಡೈತಿ, ಅದಕ್ಕೆ ಮಾತಾಡ್ಕೋತ ನಿಂತಿದ್ವಿ. ನಿನ್ನ ಹಾಕೊಂಡ್ ಬಿಡ ಬೆದರಿತ್ತ ಮಾತ್ ಮುಂದ್ ಹೋತು ಹೋಗಿಲ್ಲ ಹಿಂದೆ ಆಯ್ತಾ? ಈ ಮುಂದೆ ಹೋಗು ಸರ್. ಜಾಗ ಏ ಮಗನ ಸಂಜಾ ಈಕಿಂದು ಆಕಳು ಕಳ್ದೈತಿ ನಂದು ಹೋರಿ ಕಳ್ದೈತಿ ಅದಕ್ಕ ಹೊಂಟಿದ್ದಿಲ್ಲ ಅಪ್ಪ ನೀ ಯಾಕೆ ಬಂದ ನೀನು ನೋಡು ವೆಂಕಟರಮಣ ಗೋವಿಂದ ಗೋವಿಂದ ಶ್ರೀರಮಣ ವೆಂಕಟರಮಣ ಗೋವಿಂದ ಗೋವಿಂದ. ಈ ಸುದ್ದ ಆತ್ ನೋಡ್ರಿ, ಹುಡುಗ ಹುಡುಗಿ ಕಳ್ಕೊಂಡು ಸುದ್ದಿ ಕೇಳಿದ್ವಿ ನಾವು ಈ ಕಿವಿಲಿ. ಇನ್ನು ಆಕಳ ಊರಿಗೆ ಕಳ್ಕೊಂಡಾದ್ಮೇಲೆ ಇವರಿಬ್ರು ಕಳ್ಕೊಳ್ಳೋದಂತ ಗ್ಯಾರಂಟಿ. ಸೇವಂತಿ ಹಾ ಸೇವಂತಿ ಏ ಚಿಣಿಮಿಣಿ ಚಿಪ್ಪಾಡಿ ಸೇವಂತಿ ಹಾ ನಿಂದು ಹಾ ನಿಂದು ನಂದು ಬೆದಿ ಬಂದಿತ್ತನು ಆಕಳ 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 ನಾಲ್ಕು ಬೆನ್ನಿಗೆ ಬಂದ್ಬಿಡತ್ತಿ. ಸಂಜಾ ಹೇಳಪ್ಪ ಮಂಜ. ಆಕೆ ನಾಲ್ಕು ಬೆದಿ ಬೆದಿ ಕರಿಯಪ್ಪ ಅಪ್ಪ ನಾನು ಹೋರಿಲಿ ಅಪ್ಪ ಮೇಯಾಕತ್ತಿತ್ತು ಬದನ್ಯಾಗ ಯಾ ನಮ್ಮನೆ ಕುಯ್ ಕರಿಬೇಕು ಬತ್ತ ಹಿಂಗ್ ಕಣ್ಣು ಹೊಡಿದ್ ನೋಡಿ ಅವನ ಅದಕ್ಕ ನಾನು ಹೋರಿ ಕೈಯಾಗಿ ನಾ ಕಸ್ಕೊಂಡು ಹೋಗಿದ್ದ ಕರೆ ಎಲ್ಲಿ ಹೋದ್ವೋ ಏನೋ ಆ ದೇವ್ರಿಗೆ ಗೊತ್ತು ಒಟ್ಟ ಸಿಗೋರು ಸಂಜೆ ನೀ ಹೆಂಗ್ ಯಾಕೆ ಮಾಡ್ತಿ ಸುಮ್ಮನೆ ನೋಡು ಅವನು ಬೆನ್ನಿಗೆ ಬಂದಾನ. ಏಯ್ ಮುಂದೆ ಬಂದ್ರೆ ಹುಡುಗ ಕೈಸ್ತಾನೆ. ಬಿಡ್ಲ ನಾನು ಊರಿನ ಏ ದೋಸ್ತ, ನಿನ್ನ ಮಂಜಾನ್ ಹೋರಿ ಈಕಿ ಆಕಳ ಬೆನ್ನ ತಂದ್ಮೇಲೆ ಈಕಿ ದೋಸ್ತಿ ನೀ ಬಿಟ್ಬಿಡಪ್ಪ ಮಗನ. ಯಾಕೆ ಮಗನ ಈಕಿನ ದೋಸ್ತಿ ಯಾಕೆ ಬಿಡ್ಬೇಕು ಅಂತೀನಿ ಯಾಕಂದ್ರೆ ಏನ್ ಹೇಳಿ ಮಂಜ, ನಿನ್ ಹೋರಿ ಈಕಿ ಆಕಳ ಲವ್ ಮಾಡ್ತಾ ಅಂದ್ಮೇಲೆ ಇಲ್ಲಿಗೆ ನಿಮ್ಮ ಕೆಲಸ ಮುಗಿತು. ಇನ್ ಮ್ಯಾಗ ಏನಿದ್ರು ಇನ್ ಮ್ಯಾಗ ಏನಿದ್ರು ನಂದು ಈಕಿನ ಕೆಲಸ, ಇಲ್ಲಿಗೆ ನಿನ್ ಕೆಲಸ ಮುಗಿತು ಮಗನ. ಏ ಯಾಕಂದ್ರೆ ನಾನು ಸೇವಂತಿ ಲವ್ ಮಾಡಕತ್ತೀವಿ ಮಗನ, ಲವ್ ಮಾಡಕತ್ತೀವಿ. ಯಪ್ಪ ಖುಷಿ ಕೇಳ್ಬೇಕಿರ ಇಲ್ಲಿಗೆ ಟಚ್ ಮಾಡ, ಇಲ್ಲಿಗೆ ಅದ್ರ ಹೆಮ್ಮೆ ತಿಳ್ಕೊತೀನಿ. ಕಷ್ಟ ಸುಖ ಏನೇ ಇರ್ಲಿ ಹೇಳ್ಕೋಬೇಕು. ಯಪ್ಪ ಎಂತ ಸಾಂಗಾಗಿ ಚಲೋ ಸಾಂಗಾಗಿ ನೋಡೋಣ ಅಡ್ಡಿಲ್ಲ ಸೇವಂತಿ ಏನಿಲ್ಲ ಆಕಾರ ಅಲ್ಲೋ ಇಷ್ಟು ಲೋನ ಕಳಿಸ್ತೆ. ನಿನಗಿಲ್ಲ ಇದು ನಮಗದ ನಿನಗ. ನನ್ನ ಕಳಿಸಿ ನೀ ಏನ್ ಮಾಡಕ್ಕಿದಿ? ಇಲ್ಲಿ ಕುದುಮದು ಗುಟ್ಟತಿ ಅಕ್ಕಿ ಹೋರಿ ನಾನು ಅರ್ಧ ಮುರ್ಧ ಹಾಕ್ತಿ ಉರುಪಿ ಹೇಳುತ್ತ ಡೌನ್ ಆಗಿಬಿಡುತ್ತೆ ಮಕ್ಕೊಂಡಂಗೆಲ್ಲ ಮತ್ತಿಟ್ಟು ಉರುಪಿ ಹೇಳುತ್ತಾ ಮತ್ತಿಟ್ಟು ಹೆಚ್ಚಾಗುತ್ತೆ. ಏ ಏ ಹೇಳಿ ಏ ಏ ನಂದು ಕೇಳಿ ನಂದು ಅದ್ರಂತೆ ಏ ನಾನೇನ್ ಲವ್ ಮಾಡ್ತಿಲ್ಲ ಪಂಗ ಏ ಸೇವಂತಿ ಇವನು ಸರಿ ಕುಡಿ ಗ್ಲಾಸ್ ಆಗ್ಯಾನ ಈ ಮಗ ಯಾವ ಹುಡುಗಿ ಕೊಡ್ತಾನೆ ಅನಿಸ್ತದೆ ಆತ ನನ್ನ ಜೊತೆ ಬಾ ಹೋಗುನು
ನಮ್ ಗೌಡ್ರ ಕಪ್ನ್ಯಾಗಲ್ಲಿ ಲವ್ ಮಾಡಕತ್ತವಂತ ಹೋಗಿ ಹಿಡ್ಕೊಂಡ್ ಬರೋಣ ಅವನ್ನ ಬಾನಿ ಮೊದಲ ಬಾ ರೋ ಮಾರ್ರಿ ಅಂತ ಏನ್ ಮಾಡ್ತಿ ಹೆಂಗ್ ತೆಗ್ದ ನೋಡ್ರಿ ಮಗ ಉಲ್ಲಪ್ಪಜ್ಜನ್ ಗುಡ್ದಾಗ ಕಳೆದ ಅಂತೇಳಿ ಕರ್ಕೊಂಡೋಗಿ ಈಕಿನ ಪಾರ ಬರ್ರಿ ಅಕ್ಕ ಏ ಸೇವಂತಿ ನಿನ್ 4 ರೈಲ್ ಐತೆ ತಿಳಿದಿ ಬಾಬಾ ನಂದೋಡ್ಬಾ ಹುಡುಗಿ ಕೊಡ್ತೀನಿ ಏ ಹುಡುಗ ಅದನ್ನ ಆಕಳ ಹೊಡಿ ಕೊಡೋ ನಿನ್ನ ಕೈ ಮುಗಿತೀನಿ ಸಂಜೆ ಮಗನ ಏನೋ ಮಾಡಿದಲ್ಲ ಗದ್ಲ ಇದನ್ನ ಬಂದದ್ರಿ ನಾವು ನೋಡ್ರಿ ಮಿಕ್ಸರ್ ರಿಪೇರಿ ಮಾಡಿ ಕೊಡ್ತೀವಿ. ಹೌದಾ ಸಂಜೆ ಏ ಏ ಏ ಸಂಜೆ ಯಾಕೆ ಬರ್ತೀನಿ ಬಾ ಬಾ ಅಲ್ಲಪ್ಪ ನಿನ್ನ ಕೈ ಮುಗಿತೀನಿ ಅವನ ಆಕಿನ ಹಾಕಳ ನಾನು ಊರಿಲ್ಲದ ಅಂತೇಳಿ ಅವ